ನಮಸ್ಕಾರ ವೀಕ್ಷಕರೇ. ಗೆಳೆಯ ವೀರೇಶು ತುಂಬ ಹಠ ಹಿಡಿದು ನಿನ್ನ ಮನೆ ತೋರಿಸ್ಬೇಕು ಅಂದ್ಬಿಟ್ಟು ಈ ಎಪಿಸೋಡಲ್ಲಿ ನನ್ನ ಮನೆ ತೋರಿಸ್ತಾ ಇದ್ದಾನೆ. 2016 December 1 ಈ ಮನೆಗೆ ಬಂದೆ. ಈ ಮನೆಗೆ ಬಂದಾಗ ಮೊದಲನೇದು ಏನು ಮಾಡ್ತೀನಿ, ಇದು ರಸ್ತೆ ಮೋರಿ, ಇದು ಮೋರಿ ಮೇಲೆ ನಾನು ಗಾರ್ಡನ್ ಮಾಡಿದ್ದೀನಿ. ಮೋರಿ ಮೇಲೆ ಕಲ್ಲುಗಳು ಹಾಕ್ಕೊಂಡು ಎಲ್ಲ ಒಂದು ಗಾರ್ಡನ್ ಮಾಡಿದ್ದೀನಿ. ನನಗೆ ಹಸಿರು ಪ್ರೀತಿಯಿಂದ ನೋಡಿ, ಇದು ಇಲ್ಲೂ ನನ್ನ ತೋಟದಲ್ಲಿ ಹೇಗೆ ಬೆಟ್ಟದ ನೆಲ್ಲಿಕಾಯಿ ಹಾಕಿದೆಯೋ ನೋಡಿ, ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡ ಹಾಕಿದ್ದೀನಿ. ಇಲ್ಲಿ ಈ ವರ್ಷಕ್ಕೂ ಒಂದು ಸತಿ ಕಾರ್ತಿಕ ಮಾಸದ ಇನ್ಮೇಲೆ ತೋಟದಲ್ಲಿ ಮಾಡ್ತೀವಿ ವನಭೋಜನ ಅಂತ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿರುತ್ತೆ, ನನಗೆ ಹೊಸದಾಗಿ ಹೇಳಬೇಕಾಗಿಲ್ಲ. ನೋಡಿ, ಮೊನ್ನೆ ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡಿದ್ದಾರೆ ಮನೆಯಲ್ಲಿ. ನಮ್ಮ ಕಸಿನ್ಸು ಅವರು ಇವರು ಬಂದು ಒಂದು ಈ ರಸ್ತೆನಲ್ಲೇ ಕೂತ್ಕೊಂಡು ಇದನ್ನೇ ವನಭೋಜನ ಅಂತ ಇಲ್ಲಿ ಊಟ ಮಾಡ್ತಾರೆ. ಪೂಜೆ ಮಾಡಿದ್ದಿಲ್ಲೇ ಇದೆ. ಇದೊಂದು ಕಾಡು ಬಾದಾಮಿ, ಅಲ್ಲೊಂದು ಬೇವಿನ ಮರ, ಎಲ್ಲ ನಾನು ನೆಟ್ಟಂಥ ಸಸಿಗಳು. ಅದೊಂದು ಹೊಂಗೆ ಗಿಡ, ಎಲ್ಲ ಬೆಳೆದು ದೊಡ್ಡದಾಗ್ತಾ ಇದ್ದಾವೆ ಸಸಿಗಳು. 2016 ನಾನು ಭಾಳ ದೊಡ್ಡದಾದ ಮನೆ ಕಟ್ಟಿದ್ದೆ 2001, ಅದನ್ನು ಮಾರಿ ಬೀದಿಗೆ ಬಂದು ಮಣಿ ಸಿನಿಮಾ ಆದಮೇಲೆ ಮಣಿ ನೀಲಾಂಬರಿಯಲ್ಲಿ ಕಳ್ಕೊಂಡಿದ್ದ ದುಡ್ಡಿಗೆ ಇದನ್ನೊಂದು ಮನೆ ಕಟ್ಟಿದೆ. ಮನೆ ಕಟ್ಟಿ ಇದನ್ನು ಮಾರೋದಕ್ಕೋಸ್ಕರ ಕಟ್ಟಿದ್ದು, ನಾನು ಬರಬೇಕು ಅಂತಿಲ್ಲ. 2 ಕಟ್ಟಿದ್ವಿ ಜಾಯಿಂಟ್ ವೆಂಚರಲ್ಲಿ. ರಮಾಕಾಂತ್ ಅಂತ ನನ್ನ ಗೆಳೆಯರು, ಪಕ್ಕದೊಂದು ಮನೆ ಇದೆ, ಇದೊಂದು ಮನೆ. ಆ ಮನೆಗೆ ಶ್ರೀವತ್ಸಾಂಕ ಅಂತ ಹೆಸರಿಟ್ಟೆ, ನಮ್ಮ ನರಸಿಂಹಸ್ವಾಮಿ ಹೆಸರಿಡಬೇಕು ಅಂತ ಶ್ರೀವತ್ಸಾಂಕ ಅಂತ ಹೆಸರಿಟ್ಟೆ. ಇಷ್ಟು ದೂರ ಬರೋದಕ್ಕೆ ಒಂದೇ ಒಂದು ಕಾರಣ, ಏನು ಅಂತ, ನಾನು ಇಷ್ಟು ದೂರ ಬರೋದು ಬೇಡ. ಇದು ರಾಜಾಜಿನಗರ, ಎದುರುಗಡೆ ಬಂದು ತುರಹಳ್ಳಿ ಫಾರೆಸ್ಟು. ವಿಪರೀತ ಹಾವುಗಳ ಕಾಟ ಇದೆ ಇಲ್ಲಿ. ಈ ಹೋದ ವಾರದಲ್ಲಿ 4 ಹಾವು ಹಿಡಿದಿದೆ ನಮ್ಮ ಬೀದಿನಲ್ಲಿ. ಹಾಂ, ಇದೇ ಥರ. ಇದು ನನ್ನ ಪ್ರೀತಿಯ ನಾಯಿ ಸಿಂಬ. ಐ ಸಿಟ್ ಸಿಟ್ ಸೆಕೆಂಡ್. ಇದು ಪ್ರೀತಿಯ ನಾಯಿ, ನನ್ನ ಮಗ ತಂದಿರೋದು. ಇದು ಸಿಂಬ ಅಂತ ಇದಕ್ಕೆ ಹೆಸರು. ಮನೆ ಒಳಗಡೆ ಬರೋದಕ್ಕೆ ಮೊದಲು ಅಥವಾ ಹೋಗೋದಕ್ಕೆ ಮೊದಲು ವಿನಾಯಕನ ದರ್ಶನ ಮಾಡಬೇಕು ಅಂದ್ಕೊಳ್ತೀವಿ. ನನ್ನ ಮಗಳು ಎಲ್ಲಿಂದನೋ ಹುಡುಕಿ ಒಂದು ವುಡ್ಡು ಕಾರ್ವಿಂಗ್ ವರ್ಕ್ ತಂದಿಟ್ಟಿದ್ದಾಳೆ. ಅದು ಇದು ಅಲ್ಲಿಂದ ಬಂದರೆ ಹೊರಗಡೆ ಇದೊಂದು ಸೇಫ್ಟಿ ಡೋರು. ಇಲ್ಲೊಂದು ವಿನಾಯಕ ಎದುರುಗಡೆ ಪ್ರತಿದಿನ ಪೂಜೆ ಮಾಡ್ತೀವಿ. ಇದನ್ನು ಈ ಮನೆ ಗೃಹಪ್ರವೇಶಕ್ಕೆ ನಮ್ಮ ಅಣ್ಣನ ಮಗಳು ಮಲ್ಲಿಕಾ ಅಂತ, ಅವಳು ಅವರ ಹಸ್ಬೆಂಡು ಚಂದ್ರಶೇಖರ್ ಅಂತ ರಾಜಣ್ಣ ಅಂತ ಕರಿತೀವಿ, ಅವರು ಪ್ರೆಸೆಂಟ್ ಮಾಡಿದ್ದು ಶೋಪೀಸ್ ಥರ. ಅದು ನಮ್ಮ ವೈಫು ಡೈಲಿ ಇಲ್ಲಿಟ್ಟು ಪೂಜೆ ಮಾಡ್ತಾರೆ. ಒನ್ಸ್ ಅಗೇನ್ ಮೊನ್ನೆ ನಮ್ಮ ತಾವರೆ ತೋಟದಲ್ಲಿ ತೋರಿಸಿದ್ದೆ ನಿಮಗೆ ಹುರುಳಿ ಅಂತ. ನೋಡಿ, ಇಲ್ಲಿ ನೋಡಿ ಹುರುಳಿ ಇದೆ. ಇದು ನಮ್ಮ ನೀಲಾಂಬರಿ ಶೂಟಿಂಗು ಇದರಲ್ಲಿ ಮಾಡಬೇಕಾದ್ರೆ ಕೇರಳದ ಚಾಲಕುಡಿ ಫಾಲ್ಸು. ತಿರುಚೂರಿಗೆ ಹೋಗಿದ್ದೆ, ಭಾಳ ದಿನದಿಂದ ಹುಡುಕ್ತಿದ್ದೆ ನನಗೆ ಈ ಥರದ ಐಟಮ್ಸ್ ಎಲ್ಲ ಬೇಕು ಅಂತ. ಈ ಹುರುಳಿನ ಅಲ್ಲಿ ತೊಗೊಂಬಂದೆ. ವಿಶೇಷ ದಿನಗಳಲ್ಲಿ ನೀರು ತುಂಬಿ, ಯಾವಾಗಲೂ ನಾರ್ತ್ ಈಸ್ಟಲ್ಲಿ ನೀರು ಇರುತ್ತೆ. ಈ ಹೂವಿನ ಅಲಂಕಾರ ಮಾಡ್ತೀವಿ. ನನ್ನ ಆಫೀಸಲ್ಲೂ ಒಂದಿದೆ ಅದು. ನನ್ನ ಆಫೀಸಲ್ಲಿ ಏನಿದೆ ಅಂದರೆ ಅಲ್ಲಿ ಹುರುಳಿಯಲ್ಲಿ ಒಂದು ಹನುಮ ಪಾದ ಹತ್ತಿದಂಥ ಏನು ಅಂದರೆ ರಾವಣ ರಾಮ ಯುದ್ಧದಲ್ಲಿ ಲಂಕಾ ಸೇತುವೆ ಕಟ್ಟಿದ್ರಲ್ಲ, ಆ ಸೇತುವೆ ಕಟ್ಟಿದಂಥ ಯೂಸ್ ಮಾಡಿದಂಥ ಫ್ಲೋಟಿಂಗ್ ಸ್ಟೋನ್ಸ್ ಅಂದ್ಬಿಟ್ಟು ರಾಮೇಶ್ವರದಲ್ಲಿ ಸಿಗುತ್ತೆ. ಅಲ್ಲಿ ಯಾವುದೋ ಒಂದು ಆಶ್ರಮಕ್ಕೆ ಏನೋ ಒಂದು ಡೊನೇಷನ್ ಕೊಟ್ಟಾಗ ಅದನ್ನು ಗಿಫ್ಟ್ ಆಗಿ ಕೊಟ್ಟರು. ಅದನ್ನು ತಂದು ನನ್ನ ಸ್ಟುಡಿಯೋನಲ್ಲಿ ಮುಂದೆ ಈ ಥರ ಹೂವು ಹಾಕ್ತಾಯಿದ್ವಿ. ಈಗ ಆ ಕಲ್ಲು ನಾನು ನೀರಲ್ಲಿ ಇಟ್ಟಿದ್ದೀನಿ, ಇಷ್ಟು ದಪ್ಪ ಕಲ್ಲು ತೇಲ್ತಾ ಇರುತ್ತೆ. ಅದು ಒಂದು ನಂಬಿಕೆ, ಆಂಜನೇಯ ಪಾದ ಇಟ್ಟಿದ್ದ ಕಲ್ಲು ಅಂತ ಅಂದ್ಬಿಟ್ಟು ಒಂದು ನಂಬಿಕೆ. ಅದನ್ನು ತೊಗೊಂಬಂದು ಇಟ್ಟಿದ್ದೀನಿ. ನಂಬಿಕೆಗಳ ಜೊತೆಗೆ ನಾವು ಬದುಕಬೇಕು. ಆಮೇಲೆ ಎಲ್ಲಿ ಕೆಲಸ ಸಿಗುತ್ತೋ ಅದನ್ನು ಸ್ವಲ್ಪ ಹ್ಯಾಂಡಿಕ್ರಾಫ್ಟ್ ವರ್ಕ್ ಮಾಡಿಸೋನು ನಾನು. ಇದ್ದಂಥ ವೇಸ್ಟ್ ಮರದಲ್ಲಿ ಇದು ಈ ಮರ, ಈ ಮರದಲ್ಲಿ ಒಂದು ಸ್ವಲ್ಪ ಕಾರ್ವಿಂಗ್ ಕೆಲಸ ಮಾಡ್ತಿದ್ದೀನಿ ನಾನು ಇಲ್ಲಿ ಮನೆಗೆ. ಈ ಕಡೆ ಬನ್ನಿ, ಈ ಕಡೆ ಬಂದರೆ ನೋಡಿ ಅಗೇನ್ ಮನೆ ಮುಂದೆ ಒಂದು ಸಣ್ಣ ಗಾರ್ಡನ್ನು, ಸಣ್ಣದು ಸ್ಮಾಲ್ ಸ್ಪಾಟ್ ಪಾಟ್ಸಲ್ಲಿ ವೆರೈಟಿ ಗಿಡಗಳು. ಪ್ರತಿಯೊಂದಕ್ಕೂ ಒಂದೊಂದು ಹೆಸರಿದೆ, ಅಷ್ಟು ನೆನಪಿಲ್ಲ ನನಗೆ ಆ ಹೆಸರುಗಳು. ಮನೆ ಒಳಗಡೆ ಎಂಟ್ರ್ ಆಗಿದ ತಕ್ಷಣ ನಿಮಗೆ ಒಂದು ಚೈನೀಸು ಲಕ್ಕಿ ಟ್ರೀ ಅಂತೀವಿ. ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಈ ಅರಾವಣ ಮತ್ತು ಫ್ಲವರಾನ ವಾಸ್ತು ಫಿಶ್ಗಳು ತಂದಿಟ್ಟಿದ್ದೆ ನಾನು ಸ್ಟುಡಿಯೋನಲ್ಲಾಗಲಿ ಇಲ್ಲಾಗಲಿ. ಅಲ್ಲಿ 2 ಟ್ಯಾಂಕ್ ಇತ್ತು, ಇಲ್ಲಿ 1 ಟ್ಯಾಂಕ್ ಇದೆ. ಪದೇ ಅದು ಒಂದು 5 3-4 ಸತಿ ಸತ್ತಾಯಿತು. ಅದು ಸಾಯೋದಕ್ಕೂ ನನಗೇನಾದ್ರು ಅಥವಾ ಮನೆಯಲ್ಲಿ ಯಾರಾದರೂ ಹೆಲ್ತ್ ಅಪ್ಸೆಟ್ ಆಗೋದಕ್ಕೂ ಈ ಥರ ಎಲ್ಲ ಆಗಿ ತಲೆಕೆಟ್ಟೋಗಿ ಬೇಡ ಅಂತಂದ್ಬಿಟ್ಟು ಖಾಲಿ ಮಾಡಿ ಇಟ್ಬಿಟ್ಟಿದೆ, ಗ್ಯಾರೇಜಲ್ಲಿ ಇಟ್ಬಿಟ್ಟಿದೆ. ಮೊನ್ನೆ ನನ್ನ ಮಗಳು ಗಲಾಟೆ ಮಾಡಿ ನಿಂಗೆ ವಾಸ್ತು ಫಿಶ್ ಬೇಡ, ಬೇರೆ ಫಿಶಸ್ ಸಿರಣ ಒಂದು ವೈಬ್ರೇಷನ್ ಇರುತ್ತೆ ಮನೆಯಲ್ಲಿ ಅಂದ್ಬಿಟ್ಟು ಒಂದು ಫಿಶ್ ಟ್ಯಾಂಕ್ ಇಟ್ಟಿದ್ದಾಳೆ. ಅದನ್ನು ಬೆಳಗ್ಗೆ ತಾನೇ ಒಂದಷ್ಟು ಕ್ಲೀನ್ ಮಾಡಿದೆ ನಾನು. ಅದು ಟೈಮ್ ಇದ್ದರೆ ಎಲ್ಲನೂ ಮಾಡ್ಬೋದು, ಎಲ್ಲನೂ ಅಂದ ಚೆನ್ನಾಗಿ ನೋಡ್ಕೋಬೇಕು. ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ, ಎಲ್ಲ ನೋಡ್ಕೊಳ್ಳಿಲ್ಲ ಅಂದರೆ ಎಲ್ಲ ಹಾಳಾಗುತ್ತೆ, ಎಲ್ಲರೂ ಗೊತ್ತಿರೋದೆ. ಇದು ನನ್ನ ಮೊದಲನೇ ಮನೆ. ನಾನು ಕನ್ಸ್ಟ್ರಕ್ಷನ್ ಲೈನಿಗೆ ಬಂದಾಗ ನಾನು ಮೊದಲನೇ ಮನೆ ನಾನು ಏನು ಕಟ್ಟಿದ್ದೀನಿ ಆ ಮನೆ. ಆವಾಗ ಕಟ್ಟಿದಾಗ ವೇಸ್ಟ್ ಮರ ಬಿದ್ದಿತ್ತು, ಆ ಮರದಲ್ಲಿ ಒಂದು ಕೀಪ್ಲೇಟ್ ಮಾಡಬೇಕು ಅನ್ನಿಸ್ತು.
ಕಾಳಿಂಗ ಮರ್ದನ ಕಾನ್ಸೆಪ್ಟ್ ಕೊಟ್ಟು ಒಬ್ಬ ಕಾರ್ವಿಂಗ್ ಅವನಿಗೆ ಇದನ್ನು ಮಾಡಿಸಿದೆ. ನಾನು ಸುಮಾರು ಮನೆಗಳು ಶಿಫ್ಟ್ ಮಾಡಿದಾಗ ಎಲ್ಲೂ ಹೋದರೂ ಇದನ್ನು ತೊಗೊಂಡೋಗಿ ಕೀ ತೆಗೆದಾಕೋದಕ್ಕೆ ಒಂದು ಹ್ಯಾಂಗರ್ ಮಾಡಿದ್ದೀನಿ. ಮತ್ತು ಬಾಗಿಲಿನ ವಿಷಯ ನೋಡಬೇಕು ನಿಮ್ಗೆ ಹೇಳಬೇಕು. ಈಗ ನಾವು ಟೀ ಕುಟ್ ಬಾಗಿಲು ಟೀ ಕುಟ್ ಬಾಗಿಲು ಅಂತೀವಿ, ಜಾಡಿಸ್ ಒದ್ರೆ ಟೀ ಕುಟ್ ಬಾಗಿಲನ್ನ ಪೀಸಸ್ಸಲ್ಲಿ ಮಾಡಿರ್ತೀವಿ, ಈಸಿಯಾಗಿ ಮುರಿಬೋದು. ಇದು ನಾವು ಟೆಕ್ನಾಲಜಿ ಯೂಸ್ ಮಾಡಿ ಒಂದು ಫ್ಲೆಶ್ ಡೋರ್ ಅಂತ ನಾವೇನು ಕರಿತೀವಿ, ಫ್ಲೆಶ್ ಡೋರ್ನ ಮಧ್ಯಕ್ಕೆ ಇನ್ಸರ್ಟ್ ಮಾಡಿ ಹಿಂದೆ ಮತ್ತು ಮುಂದೆ ಮುಕ್ಕಾಲಿಂಚು ಮರ ಕ್ಲಾಡಿಂಗ್ ಮಾಡಿ ಸುತ್ತಲೂ ಟೀ ಕುಡ್ ಯೂಸ್ ಮಾಡಿದ್ದೀವಿ. ಸೇಫ್ಟಿ ದೃಷ್ಟಿಯಿಂದನೂ ಭಾಳ ಒಳ್ಳೆ ಡೋರು, ಯಾರೂ ಅಷ್ಟು ಬೇಗನೆ ಕಟ್ ಮಾಡೋಕ್ಕೂ ಆಗಲ್ಲ, ಮುರಿಯೋದಕ್ಕೂ ಆಗಲ್ಲ ಕಳ್ಳರಿಗೆ, ಎಕಾನಮಿನಲ್ಲೂ ಆಗುತ್ತೆ. ಆಚೆ ಮತ್ತೆ ಟೀ ಕುಡ್ ಮರ ಯೂಸ್ ಮಾಡಿ, ಇದೆಲ್ಲ ಮೇಲ್ಗಡೆ ಇರೋದೆಲ್ಲ ಮುಕ್ಕಾಲಿಂಚು ಟೀ ಕುಡ್ ಮರ ಮಾಡಿ ಇದು ಹಳ್ಳಿ ಮನೆ ಥರ ಒಂದು ಕಾನ್ಸೆಪ್ಟಲ್ಲಿ ಬಾಗಿಲು ಮಾಡಿದ್ದೀನಿ. ಎಲ್ಲ ಬೇಕಾದಷ್ಟು ಜನ ಮಾಡಿರ್ತಾರೆ, ನಂದೇನು ಭಾಳ ಹೆಚ್ಚುಗಾರಿಕೆ ಅಲ್ಲ. ಇದೊಂದು ಪುಟ್ಟ ದೇವ್ರ ಮನೆ. ಈ ಕಂಬಗಳ ಬಗ್ಗೆ ಮುಂದೆ ಹೇಳ್ತೀನಿ ನಾನು, ಈ ಎರಡು ಕಂಬ ಇದೆಯಲ್ಲ ಕಂಬಗಳ ಬಗ್ಗೆ, ಈ ಮರ ಕಂಬ ಹೇಗೆ ಬಂತು ಅನ್ನೋದನ್ನು ಹೇಳ್ತೀನಿ. ಎಲ್ಲಿ ಯಾವ್ಯಾವುದೋ ಮರ ಬಳಸಿದ್ದೀವಿ ಇಲ್ಲಿ ಮರಕ್ಕೆ, ದೇವ್ರ ಮನೆಗೆ. ಇದು ಒಂದು ಈ ಮೇಲ್ಗಡೆ ಹಾಕಿರೋ ಈ ಕಂಬಕ್ಕೆ ಯೂಸ್ ಮಾಡಿರೋಂಥ ಒಂದು ಹಲಗೆ ಏನಿದೆಯಲ್ಲ, ಸುಮಾರು ಒಂದು 500 ವರ್ಷಗಳ ಹಳೆಯ ಒಂದು ಮನೆಯದು ಒಂದು ಪಿಲ್ಲರ್ ಬಂದಿತ್ತು ಮೇಲ್ಗಡೆ ಇದೆ, ತೋರಿಸ್ತೀನಿ ನಾನು ಅದನ್ನು. ಆ ಪಿಲ್ಲರ್ ಯೂಸ್ ಮಾಡಿರೋಂಥ ಒಂದು ಹಲಗೆ. ಎಲ್ಲ ಕಾರ್ವಿಂಗು ಇಲ್ಲೇ ಕತ್ರಗುಪ್ಪೆನಲ್ಲಿದ್ದಾನೆ, ಅವನ ಕೈಲಿ ಕೊಟ್ಟು ಮಾಡಿಸಿದ್ದು ಅವು ಆ ಕಾರ್ವಿಂಗ್ ವರ್ಕೆಲ್ಲ. ಇವತ್ತಿಂದು ಕಾರ್ವಿಂಗ್ ವರ್ಕ್ ಅಂತ ಇಲ್ಲ. ಇದು ನನ್ನ ಮನೆ, ಮನೆ ದೇವರು ವೆಂಕಟೇಶ್ವರ, ನನ್ನ ಆರಾಧ್ಯ ದೇವ ಶಿವ. ಅಲ್ಲಿ ಲಿಂಗ ಇದೆ, ಕೆಳಗಡೆ ಶಿವಲಿಂಗ ಇದೆ, ಗಾರ್ಡನಲ್ಲಿ ಶಿವನ ಮೂರ್ತಿ ಇದೆ, ಮತ್ತು ಆಂಜನೇಯ, ಮತ್ತು ಅಲ್ಲೊಂದು ಸ್ಫಟಿಕಲಿಂಗ ಇದೆ, ಅದ್ರ ಬಗ್ಗೆ ನಾನು ವಿಶೇಷವಾಗಿ ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಇದೊಂದು ಶಂಕು, ಬಲಮುರಿ ಶಂಕು, ಬಲಮುರಿ ಶಂಕು ವಿಶೇಷವಾಗಿ ಮನೇಲಿ ಇಡಬೇಕು ಅಂದರೆ ಅದು ಬೆಳ್ಳಿ ಕಟ್ಟು ಹಾಕಿಸಿ ಮನೆಯಲ್ಲಿ ಇಟ್ಟಿದ್ದೀನಿ ಬಲಮುರಿ ಶಂಕನ್ನು. ಇದು ನನ್ನ ಒಂದು ಪುಟ್ಟ ದೇವ್ರ ಮನೆ. ಈ ಮನೆ ಬಿಲ್ಟಪ್ ಏರಿಯಾ ಬಂದು ಎಕ್ಸಾಕ್ಟ್ಲಿ ಹೀಗೆ 25 ಇದೆ ಸೈಟ್ ಏರಿಯಾ, ಸೈಟ್ ಮೆಷರ್ಮೆಂಟು ಹೀಗೆ 42 ಇದೆ, 25 42 1080 ಸ್ಕ್ವೇರ್ ಫೀಟ್ ಅಷ್ಟೇ ಇರೋದಿದ್ದು. ಅದರಲ್ಲಿ ನಾನೊಂದು ನನಗೆ ಹೇಗೆ ಬೇಕೋ ಹಾಗೆ ಮನೆ ಕಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನನಗೆ ಮಣಿ ಚಿತ್ರಕ್ಕೆ ಉತ್ತಮ ಕಥಾಲೇಖಕ ಅಂತ ಒಂದು ಪ್ರಶಸ್ತಿ ಕೊಟ್ಟರು ಕರ್ನಾಟಕ ಸರ್ಕಾರದವರು. ಮಣಿ ಸೋತು ಸುಣ್ಣ ಆಗಿ ಏನೇನೋ ಕಷ್ಟಗಳು ಅನುಭವಿಸಿದೆ, ಏನೇನೋ ಆಯಿತು ಡೆವಲಪ್ಮೆಂಟ್ಸು, ಮನೆ ಇಲ್ಲದೆ ಅಡುಗೆ ಮನೆಯಲ್ಲಿದ್ದೆ, ಏನೇನೋ ಆಯಿತು. ಸೊ ಪ್ರತಿದಿನ ಇದನ್ನು ನೋಡ್ತಾ ಇದ್ದರೆ ಏನೋ ಒಂದು ಅದೆಲ್ಲ ಮರ್ತೋಗ್ಬಿಡುತ್ತೆ. ಧರ್ಮಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಆವಾಗ ನನಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಅಲ್ಲಿಂದ ಹಾಗೆ ಬಂದರೆ ಇದು ನನ್ನ ಒಂದು ಹಾಲು, ಇದು ನನ್ನ ನೀಲಾಂಬರಿ ಸಿನಿಮಾಗೆ ಒಂದು ಪ್ರಶಸ್ತಿ ಬಂತು, ಉತ್ತಮ ತಂತ್ರಜ್ಞಾನಕ್ಕೆ ಬೆಸ್ಟ್ ಗ್ರಾಫಿಕ್ಸ್ ಫಿಲಮ್ ಅವಾರ್ಡ್ ಬಂತು. ಆವಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಕಾಗೋಡು ತಿಮ್ಮಪ್ಪ ಅವರು ಅದನ್ನು ಪ್ರದಾನ ಮಾಡಿದ್ರು. ಹಾಗೆ ಬಂದರೆ ಸಂಗೀತ ಕ್ಷೇತ್ರದ ದಿಗ್ಗಜ ಎಸ್ ವಿ ಬಾಲಸುಬ್ರಹ್ಮಣ್ಯಂ ಅವರು ನನ್ನ ಸ್ಟುಡಿಯೋಗೆ ಫಸ್ಟ್ ಸ್ಟಾರ್ಟ್ ಮಾಡಿ ಆ ಸ್ಟುಡಿಯೋಗೆ ಬಂದಾಗ ಒಂದು ಮಾತು ಹೇಳಿದರು, ಭಾಳ ಚೆನ್ನಾಗಿ ತೆಲುಗಲ್ಲಿ ಹೇಳಿದರು ಅವರು, ನಾನು ಅದನ್ನು ಕನ್ನಡದಲ್ಲಿ ಹೇಳ್ತೀನಿ ನಿಮಗೆ. ಭಾಳ ಅದ್ಭುತವಾಗಿ ಸ್ಟುಡಿಯೋ ಕಟ್ಟಿದೆಯಯ್ಯ, ಸ್ಟುಡಿಯೋ ಕಟ್ಟೋದಕ್ಕೆ ಪ್ರೇರಣೆ ಏನು ಅಂತ ಕೇಳಿದ್ರು. ಪ್ರೇರಣೆ ಅಂಥದ್ದು ಇಲ್ಲ, ನಿಮ್ಮಂಥವ್ರು ನೋಡಿ ಅಂತ. ಅವರು ಅವರ ಗುರುಗಳು ಕೋದಂಡಪಾಣಿ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಫಸ್ಟು ಅವರು ಅವಕಾಶ ಕೊಟ್ಟಿದ್ದು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರಿಗೆ. ಅವರ ಹೆಸರಿನಲ್ಲಿ ಕೋದಂಡಪಾಣಿ ಆಡಿಯೋ ಲ್ಯಾಬ್ ಅಂತ ಚೆನ್ನೈನಲ್ಲಿ ಒಂದು ಸ್ಟುಡಿಯೋ ಮಾಡಿದರು. ಅದನ್ನು ಆಗ ತಾನೆ ಮುಚ್ಚಿದ್ರು 2006. ಆ ಮುಚ್ಚಿದಾಗ ಬೆಂಗಳೂರಿಗೆ ಬಂದರು ಒಂದು ಸಿನಿಮಾಗೆ ಹಾಡು ಆಡೋದಕ್ಕೆ. ಬಹುಶಃ ಅದಾದಮೇಲೆ ಅವ್ರು ಬಂದಿದ್ರು ಇಲ್ಲೋ ಗೊತ್ತಿಲ್ಲ ನನಗೆ. ಬಂದಾಗ ಹೇಳಿದ್ರು, ಏನು ಧೈರ್ಯ ಮಾಡಿ ಇಷ್ಟು ದೊಡ್ಡ ಸ್ಟುಡಿಯೋ ಕಟ್ಟಿದ್ಯಾ ಬೆಂಗಳೂರಿನಲ್ಲಿ, ನನ್ನಂಥ ಅವನ ಸ್ಟುಡಿಯೋ ಮುಚ್ಚಿಬಿಟ್ಟೆ ಅಂತಂದರು. ತಂತ್ರಜ್ಞಾನ ಬದಲಾಗ್ತಾ ಇದೆ, ಅವರ ಆಶೀರ್ವಾದ ಅವರ ನೆನಪುಗಳು ಇರುತ್ತೆ. ಹಾಗೆ ಬಂದರೆ ನೋಡಿ, ಇಲ್ಲಿ ನನ್ನ ಗಣೇಶನ ಕಲೆಕ್ಷನ್ನು ಎಷ್ಟಿದೆ ಅಂದರೆ ಒಂದು ತುಂಬ ಇತ್ತು ಗಣೇಶ. ನಾನು ಈ ಮನೆಗಳು ಬದಲಾಯಿಸ್ತಾ ಒಂದು ಸ್ವಂತ ಮನೆ ಕಳ್ಕೊಂಡು ಬಾಡಿಗೆ ಮನೆಗಳಿಗೆ ಹೋಗ್ತಾ ತುಂಬ ಕಳೆದೋಯ್ತು, ತುಂಬ ಕದ್ದುಬಿಟ್ರು ಟ್ರಾನ್ಸ್ಪೋರ್ಟಲ್ಲಿ ಅದು ಇದು. ಆ ಥರ ಉಳ್ಕೊಂಡಿದ್ರಲ್ಲಿ ನೋಡಿ, ಸಣ್ಣ ಗಣೇಶಗಳಿದೆ ನೋಡಿ ಇಲ್ಲಿ. ಇದು ಒಂದು ನಿಮಗೆ ಟೈಗರ್ ಸ್ಟೋನ್ ಅಂತ ತೋರಿಸ್ತೀನಿ ನಿಮಗೆ, ಒಂದು ಗಣಪತಿ ಟೈಗರ್ ಸ್ಟೋನ್ ಅಂತ. ಇದರದ್ದು ಇನ್ನೊಂದಿದೆ, ನಾನು ಕೈಯಲ್ಲಿ ಅಥವಾ ಕತ್ತಲ್ಲಿ ಹಾಕ್ಕೊಳ್ತಾ ಇರ್ತೀನಿ ಆವಾಗಲೂ, ಇನ್ನೊಂದು ತೋರಿಸ್ತೀನಿ ನಿಮ್ಗೆ ಆವಾಗ. ಇದು ಟೈಗರ್ ಸ್ಟೋನ್ ಗಣಪತಿ ಇದು. ಈ ಥರ ಸಣ್ಣ ಗಣಪತಿಗಳಿದೆ, ತುಂಬ ಇದೆ ಗಣಪತಿಗಳು, ತುಂಬ ಇತ್ತು ಹೋಗ್ಬಿಡ್ತು. ಇದು ನೋಡಿ ಪಚ್ಚೆ, ನಾನು ಹೈದರಾಬಾದಿಂದ ತಂದಿದ್ದು, 700 ಕ್ಯಾರೆಟ್ಸ್ ಇದೆ ಇದು, ಡಸ್ಟ್ ಕೂತಿದೆ, ಎಲ್ಲ ಬಿದ್ದು ಮುಕ್ಕಾಗಿದೆ ನೋಡಿ. ಇದು ಪಚ್ಚೆ ಗಣಪತಿ, ಇದು ಒರಿಜಿನಲ್ ಪಚ್ಚೆಯ ಗಣಪತಿ ಇದು. ಇದೇ ಥರ ತುಂಬ ಇದೆ
ತುಂಬ ಅಂದರೆ ಎಷ್ಟಿದೆ ನೋಡಿ, ಇಲ್ಲೇ ಲೆಕ್ಕ ಹಾಕ್ಕೊಂಡ್ರೆ ಒಂದು ಇಲ್ಲಿ ಮತ್ತೆ ನೋಡಿ ಇಲ್ಲಿಂದ ಗಣಪತಿಗಳೇ, ಎಲ್ಲ ಗಣಪತಿಗಳೇ ನೋಡಿ. ಒಂದು ನಾಟ್ಯ ಗಣಪತಿ ಇದೆ, ಬಾಲಗಣಪತಿ ಇದೆ, ಎಲ್ಲ ಗಣಪತಿಗಳು. ಕೆಲವರು ಅವರು ಇವರು ಕೊಟ್ಟಿದ್ದು ನನಗೆ ಗಣಪತಿ ಇಷ್ಟ ಅಂದ್ಬಿಟ್ಟು ನೋಡಿ, ಇಲ್ಲೆಲ್ಲ ಲೈನ ಗಣಪತಿಗಳು, ಎಲ್ಲನೂ ಗಣಪತಿಗಳು. ಇವೆಲ್ಲ ತುಂಬ ಒಡೆದೋಯ್ತು, ತುಂಬ ಮಿಸ್ಯೂಸ್ ಆಯಿತು. ಇದು ಒಬ್ರು ಯಾರೋ ಒಬ್ಬರು 93ರಲ್ಲಿ ನಾನು ಕನ್ಸ್ಟ್ರಕ್ಷನ್ ಲೈನಿಗೆ ಬಂದಾಗ ನನ್ನ ಹತ್ರ ಒಬ್ಬ ವೀರಪ್ಪನ್ ಅಂದ್ಬಿಟ್ಟು ಅವನು ಅರೆಸ್ಟ್ ಮಾಡಿದ್ರು, ಒಬ್ಬ ಕಾರ್ಪೆಂಟರ್ ತಮಿಳ್ನವನು. ಇದು ಒಂದು ಇನ್ವಿಟೇಷನ್ ಕೊಟ್ಟಿದ್ದರು ಯಾರಿಗೋ ನನಗೆ. ಇನ್ವಿಟೇಷನ್ ಮೇಲೆ ಒಂದು ಅಲ್ಯೂಮಿನಿಯಂ ಫಾಯಿಲ್ ಇತ್ತು, ಇದು ಗಣಪತಿ. ಈ ಅಲ್ಯೂಮಿನಿಯಂ ಫಾಯಿಲ್ಲು ನೋಡಿ, ನನಗೆ ಯಾಕೋ ಅದನ್ನು ಹಾಗೆ ತುಂಬ ದಿನ ಇಟ್ಟಿದ್ದೆ ಅಲ್ಯೂಮಿನಿಯಂ ಫಾಯಿಲ್ನ. ಅವನಿಗೆ ಕೊಟ್ಟೆ, ಲವ್ ಇದಕ್ಕೇನೋ ಒಂದು ಫ್ರೇಮ್ ಥರ ಮಾಡೋ ವುಡ್ಡಲ್ಲಿ ಅಂತ. ಅವನು ಒಂದೇ ಒಂದು ವೇಸ್ಟ್ ವುಡ್ ತೊಗೊಂಡು ಅಲ್ಲೇ ಒಂದು ಸುಮಾರು ಒಂದು 1 ಅವರಲ್ಲಿ ಇದನ್ನು ನೀಟಾಗಿ ಕೈಯಿಂದನೇ ಎಲ್ಲ ಮಾಡಿ ಇದಕ್ಕೊಂದು ಮಾಡಿ ಒಳಗಡೆ ಅರಾಲ್ಡೆಟ್ ಹಾಕಿ ಅಂಟಿಸ್ಕೊಟ್ಟ. ಅವತ್ತಿಂದ ಅವನು ತೀರ್ಕೊಂಡ ಯಾವುದೋ ಒಂದು ಇದರಲ್ಲಿ. ಆ ಈ ಗಣಪತಿ ಹಾಗೆ ಇಟ್ಟಿದ್ದಾನೆ. ಭಾಳಷ್ಟು ಜನ ಓದಿರ್ತೀರ, ಈ ಗಣಪತಿ ಅಲ್ಲಿ ಒಂದು ವಾಯುಮೂಲೆ ಬರ್ತಾ ಇತ್ತು ನನ್ನ ಇದರಲ್ಲಿ, ಅಲ್ಲೆಲ್ಲ ಕಸ ಹಾಕ್ತಾರೆ ಅಂತ ಅಂದ್ಬಿಟ್ಟು ಐಡಿಯಾ ಮಾಡಿ ನಾನೇನು ಮಾಡಿದೆ, ಅಲ್ಲಿ ಒಂದು ಸ್ವಲ್ಪ ಕಾರ್ನರ್ ಕಟ್ ಮಾಡಿ ಅಲ್ಲಿ ಬ್ಯಾಂಬೂ ಥರ ವುಡ್ಡಲ್ಲಿ ಇದು ಪೈಪ್ಗಳಲ್ಲಿ ಮಾಡಿಸಿ ಈ ಫೋಟೋ ಕೊಟ್ಟು, ಈಗ ನನ್ನ ಶಿವನ ಮೂರ್ತಿನ ಯಾರು ಕೆತ್ತಿದ್ದಾರೆ ಷಣ್ಮುಖ ಪ್ರಸಾದ್ ಅಂತ, ಅವರು ಅವಾಗ ಫಸ್ಟ್ ಪರಿಚಯ ಆಗಿದ್ದು ಅವರಿಗೆ ಅವತ್ತಿನ ದಿನ 2000 ಕೊಟ್ಟು, ನಾವು 3000 ಕೊಟ್ಟಿಲ್ಲ. ನನಗೆ ರಾಸ್ಟೋನಲ್ಲಿ ಒಂದು ಗಣಪತಿ ಬೇಕು, ಅದು ಮೂರ್ತಿಯ ರೂಪದಲ್ಲಿರ್ಬೋದು, ಈ ಕಟ್ಟಿಂಗೇ ಇರಬೇಕು ಅಂತ ಅಂದ್ಬಿಟ್ಟು ಇಷ್ಟು ದಪ್ಪ ಕಲ್ಲು, ಒಂದು 6 ಇಂಚ್ ಕಲ್ಲಲ್ಲಿ ಲೈನ್ ಡ್ರಾಯಿಂಗ್ ಥರ ಇದನ್ನು ಕಟ್ ಮಾಡಿಕೊಟ್ಟಿದ್ರು. ಅದಕ್ಕೆ ಹಿಂದ್ಗಡೆ 2 ಹೋಲ್ ಹಾಕಿ ಗೋಡೆಗೆ ಫಿಕ್ಸ್ ಮಾಡಿ ಅದಕ್ಕೊಂದು ನನ್ನ ಶಿವನ ಮೂರ್ತಿಗೆ ಹೇಗೆ ಮಾಡಿದ್ದೆ ಹಂಗೆ ಮಾಡಿ ರಸ್ತೆಗೆ ಬಿಟ್ಟಿದ್ದೆ ಗಣಪತಿ. ಒಂದು ರಾಕ್ ಗಾರ್ಡನ್ ಮಾಡಿ, ನನ್ನ ಹವ್ಯಾಸ ಅದು. ನನ್ನ ಸ್ಟುಡಿಯೋನಲ್ಲಿ 2 ರಾಕ್ ಗಾರ್ಡನ್ ಇದೆ, ಇಲ್ಲೂ ಮನೆ ಮುಂದೆನೂ ರಾಕ್ ಗಾರ್ಡನ್ ಇದೆ, ನೀವು ನೋಡಿದ್ದೀರಾ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಕಲ್ಲುಗಳಲ್ಲಿ ಯೂಸ್ ಮಾಡಿ ನಾನು ಜಮೀನಲ್ಲೂ ಮಾಡಿದ್ದೀನಿ ಆ ರಾಕ್ ಗಾರ್ಡನ್ ಮನೆ ಮುಂದೆ. ಇದೇ ಸೇಮ್ ತದ್ರೂಪಿ ಒಂದು 2 ಅಡಿಗೆ 4 ಅಡಿ ಮಾಡಿಕೊಟ್ಟಿದ್ರು. ಅದು ಅನಿವಾರ್ಯ ಕಾರಣಗಳಿಂದ ಮನೆ ಮಾರ್ಬಿಟ್ಟೆ ನಾನು, ಮಣಿ ಮತ್ತು ನೀಲಾಮರಿ ಎರಡು ಸಿನಿಮಾ ಲಾಸ್ ಆಗಿ. ಅದನ್ನು ಅವ್ರು ಪೇಪರಲ್ಲೆಲ್ಲ ಓದಿದರು. 2005ರಲ್ಲಿ ನಾನು ಸ್ಟುಡಿಯೋ ಮಾಡಬೇಕು ಅಂದಾಗ ಹೊರಗಡೆ ಎಲ್ಲ ಸ್ಟುಡಿಯೋ ಅಥವಾ ಇನ್ನೊಂದು ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಒಂದು ದೇವ್ರ ಮೂರ್ತಿ ಇಟ್ಟಿರ್ತಾರೆ, ಒಂದು ಗಣೇಶನ ಇಡಬೇಕು ಅಂದಾಗ ನಾನು ಅವ್ರಿಗೆ ಮತ್ತೆ ಫೋನ್ ಮಾಡಿದೆ. ಶಿಲ್ಪಿಗಳೇ, ನನಗೊಂದು ಗಣೇಶನ ವಿಗ್ರಹ ಬೇಕು ಅಂತ. ನನಗೆ ಮನೆಗೆ ಮಾಡಿಕೊಟ್ಟಿದ್ದಲ್ಲ ಆ ಥರದ್ದೇ ಸ್ಟುಡಿಯೋ ಮುಂದೆ ಒಂದು ಆರ್ಟಿಸ್ಟಿಕ್ ಆಗಿರಲಿ ಅಂದ್ಬಿಟ್ಟು ಇದೇ ಥರದ್ದು ಮಾಡಿಕೊಡಿ ಅಂತ ಕೇಳಿದೆ ನಾನು. ಆಗ ಅವರು ಒಂದೇ ಮಾತು ಅಂದಿದ್ದು, ಸರ್ ಅದು ನೀವು ಅಂದ್ಕೊಂಡ್ರೋ ಏನೋ, ನಾನು ಮಾಡಿಕೊಟ್ಬಿಟ್ಟೆ ನಾನು, ಗಣೇಶನ ರೂಪ ಇಲ್ಲ ಅಂತಾರೆ. ಬಟ್ ನೀವು ಆ ಮನೆ ಮಾರಿದ್ದು ನೋಡಿ, ನಾನು ಮಾಡಿಕೊಟ್ಟಂಥ ಗಣೇಶನ ಮನೆ ಮುಂದೆ ಇಟ್ಕೊಂಡಿದ್ದೀರಾ ಅನ್ನೋ ಫೀಲಿಂಗ್ ನನಗೆ ಬಂದ್ಬಿಡ್ತು. ಸ್ಟುಡಿಯೋ ಮಾಡ್ತಾಯಿದ್ದೀನಿ ಅಂತಿದ್ದೀರಾ, 1 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ನಾನು ಒಳ್ಳೆ ಬಲಮುರಿ ಗಣೇಶನ ನೀವು ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು, ಇವಾಗ ನನ್ನ ಸ್ಟುಡಿಯೋ ಮುಂದೆ ಒಂದು ಗಣಪತಿ ಇದೆ, ಪ್ರತಿದಿನ ಪೂಜೆ ಆಗುತ್ತೆ, ಅದು ಪ್ರತಿಷ್ಠಾಪನೆ ಮಾಡಿದ್ದೀನಿ. ದೇವಸ್ಥಾನ ಮಾತ್ರ ಇಲ್ಲ, ಅದು ರಾಕ್ ಗಾರ್ಡನ್ ಮಾಡಿ, ರಾಕ್ ಗಾರ್ಡನ್ನಲ್ಲಿ 48 ದಿನ ಜಲವಾಸ, ಧಾನ್ಯವಾಸ ಪ್ರತಿಯೊಂದನ್ನು ಮಾಡಿ ಅದಕ್ಕೆ ನವರತ್ನಗಳ ಕೆಳಗಡೆ ಹಾಕಿ ದೇವಸ್ಥಾನಗಳಲ್ಲಿ ಹೇಗೆ ಮಾಡ್ತಾರೋ ಹಾಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ನಮ್ಮ ಮನೆಯ ನಮ್ಮ ಕಾಯಂ ಅರ್ಚಕರು ಮಧುಸೂದನಾಚಾರ್ಯ ಅಂತ. ಅವರು ಸ್ಟುಡಿಯೋಗೆ ಅವರೇ ಪೂಜೆ ಮಾಡೋದು, ಮನೆಗೆ ಅವರೇ ಬಂದು ಪೂಜೆ ಮಾಡೋದು. ಅದರ ಒಂದು ನೆನಪು ಇವಾಗ ಹೇಳಬೇಕು ಅನ್ನಿಸ್ತು, ಯಾಕೆಂದರೆ ಈ ಗಣಪತಿಯ ಒಂದು ಇದು ನೋಡಿದಾಗ ಗಣಪತಿ ನನ್ನಲ್ಲಿ ಕಾಪಾಡ್ತಾ ಇದ್ದಾನೆ, ಚಿತ್ರರಂಗನೂ ಕಾಪಾಡ್ತಾ ಇದ್ದಾನೆ ಅಂತ ನಾನು ಅಂದ್ಕೊಳ್ತೀನಿ. ನಾನು ಇದು ಈ ಗಣಪತಿಯದು ಒಂದು ನೆನಪು ಈ ಥರದ್ದು. ನಮ್ಮ ವೈಫ್ಗೆ ಅವ್ರ ಕಂಡೀಷನ್ 2, ಈ ಮನೆಗೆ ಇಷ್ಟು ದೂರ ಬರಬೇಕು ಅಂದಾಗ ಒಂದು ಲಿಫ್ಟ್ ಹಾಕ್ಸ್ಬೇಕು, ಕೆಳಗಡೆ ಸರ್ವೆಂಟ್ ಇರಬೇಕು, ಪಕ್ಕದಲ್ಲಿ ಗಾರ್ಡನ್ ಇರಬೇಕು. ಇನ್ನೇನು ಅವ್ರು ನಾನು ಕೇಳಲಿಲ್ಲ ಅವರು. ಸೊ ಒಂದು ಲಿಫ್ಟ್ ಹಾಕ್ಸಿದ್ದೀನಿ. ಯಾರೂ ಜಾಸ್ತಿ ಯೂಸ್ ಮಾಡಲ್ಲ ಆದಷ್ಟು, ಯಾವಾಗಲಾದ್ರೂ ನೀ ಪೇನ್ ಬಂದಾಗ ನಮ್ಮ ವೈಫ್ ಅವ್ರು ಯೂಸ್ ಮಾಡ್ತಾರೆ. ನಾನಂತೂ 3ನೇ ಫ್ಲೋರ್ವರೆಗೂ ಅದು ಎಷ್ಟೇ ಕತ್ತಲಿರಲಿ ನಡ್ಕೊಂಡೇ ಓಡಾಡ್ತಾ ಇರ್ತೀನಿ. ನನ್ನ ಮನೆಯಲ್ಲಿ ಬೆಳಕಿಗೆ ಬಹಳ ಪ್ರಾಧಾನ್ಯ ಕೊಟ್ಟಿದ್ದೀನಿ ನಾನು. ಈಗ ನೋಡಿ, ನಾನು ಲೈಟ್ಗಳು ಆಫ್ ಮಾಡ್ತೀನಿ, ಮನೆಯಲ್ಲಿ ಎಷ್ಟು ಬೆಳಕಿರುತ್ತೆ ಅಂತ ನೀವು ನೋಡಿ. ಹಬ್ಬ ಇದು ನೋಡಿ, ಕಡು ಅಮಾವಾಸ್ಯನಲ್ಲೂ ನಮ್ಮ ಮೇಲ್ಗಡೆಯಿಂದ ಕೆಳಗಡೆ ಬರಬೇಕಾದ್ರೆ ನಾನು ಬೆಳಗಿನ ಜಾವ 4:00-5:00 ಎದ್ದಿದ ತಕ್ಷಣ ನಡ್ಕೊಂಡು ಬರ್ತೀನಿ. ಇಲ್ಲಿ ಒಂದು ಗಣೇಶ ಇದೆ ನೋಡಿ, ಭಾಳ ವಿಶಿಷ್ಟವಾದಂಥ ತಾಳ ಗಣಪತಿ. ಅಕ್ಷರಥಾಚಾರ್ಯ ಅಂದ್ಬಿಟ್ಟು ಒಂದು ನ್ಯಾಷನಲ್ ಅವಾರ್ಡ್ ಆರ್ಟಿಸ್ಟ್, ಅವರು ಶಿಲ್ಪಿ ಕಾಳಹಸ್ತಿ, ಅವರು ತಿರುಪತಿಯ ಪಕ್ಕದ ಕಾಳಹಸ್ತಿ. ನನಗೆ ಸ್ಟುಡಿಯೋನಲ್ಲಿರುವಂಥ ಸುಮಾರು ವುಡನ್ ಆರ್ಟಿಕಲ್ಸು ಅವರೇ ಕೊಟ್ಟಿರೋದು. ಮೇಲೆ ಒಂದು ವಿಶಿಷ್ಟವಾದಂಥ ಒಂದು ಟೀಪಾಯಿ ಇದೆ ಅವ್ರು ಮಾಡಿಕೊಟ್ಟಿರೋದು. ಆ ಟೀಪಾಯಿ 1993ರಲ್ಲಿ ತೊಗೊಂಬಂದೆ. ಒಂದು ವಿಶ್ವರೂಪದ ಪೈಂಟಿಂಗ್ ಇದೆ, ಅದು ಪೈಂಟಿಂಗ್ ಅಲ್ಲ, ಒಂದು ಮರದ ಕೆತ್ತನೆ ಕೆಲಸ, ಅದು ನನ್ನ ಸ್ಟುಡಿಯೋನಲ್ಲಿದೆ. ಅದು ಆ ಟೀಪಾಯಿ. ಆ ಕಡೆ ಹೋದಾಗೆಲ್ಲ ಏನಾದರೂ ಒಂದು ಈ ಥರ ತೊಗೊಂಬರ್ತಾ ಇರ್ತೀನಿ. ಇದೊಂದು ತಾಳ ಗಣಪತಿ, ಇಲ್ಲೊಂದು ಗಣೇಶನ, ಇದು ಶ್ರೀಕೃಷ್ಣಂದು ಒಂದು ಅದ್ಭುತವಾದಂಥ ಇತ್ತು, ಅದು ನನ್ನ ಮಗಳು ತೊಗೊಂಡು ಹೋಗಿದ್ದಾಳೆ. ಸೊ ಅಲ್ಲಿಂದ ಬಂದರೆ ಇದೊಂದು ಕಿಚನ್, ಓಪನ್ ಕಿಚನ್ ಕಮ್ಮು ಡೈನಿಂಗ್ ಹಾಲ್, ಇಲ್ಲೇ ಒಂದು ವಾಶ್ ಬೇಸಿನ್ ಇಟ್ಟಿದೆ. ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಗಿಡ ಇರ್ತಾ ಇರ್ತಾರೆ ನನ್ನ ಹೆಂಡತಿ.
ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಗಿಡ ಇಡ್ತಾ ಇರ್ತಾಳೆ. ಇದು ಆ್ಯಕ್ಚುಲಿ ನಾವು ಮಾರಾಟಕ್ಕೆ ಅಂತ ಕಟ್ಟಿದಾಗ ಇಲ್ಲೊಂದು ರೂಮ್ ಇತ್ತು, ಇಲ್ಲೊಂದು ರೂಮ್ ಇತ್ತು, ಆ ಲಿಫ್ಟ್ ಇರಲಿಲ್ಲ, ಇಲ್ಲೊಂದು ಡೈನಿಂಗ್ ಹಾಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮ ವೈಫ್ ಹಠ ಹಿಡಿದು ನನಗೆ ಲಿಫ್ಟ್ ಬೇಕು, ನನಗೆ ರೂಮ್ ಬೇಕಾಗಿಲ್ಲ, ಆದರೂ ವಯಸ್ಸಾದಮೇಲೆ ಒಂದು ಸಣ್ಣ ರೂಮ್ ಇರಬೇಕು ಅಂತ ಅಂದ್ಬಿಟ್ಟು ನಮ್ಮ ಸಿವಿಲ್ ಇಂಜಿನಿಯರ್ ಮತ್ತು ನನ್ನ ಗೆಳೆಯ ರಮಾಕಾಂತ್ ಎಷ್ಟೆಷ್ಟೋ ಕನ್ವಿನ್ಸ್ ಮಾಡಿದ್ರು ನನಗೆ ಬೇಡವೇ ಬೇಡ ಕೆಳಗಡೆ ರೂಮು, ವಿಶಾಲವಾಗಿರ್ಬೇಕು ಅಡುಗೆ ಮನೆ ಅಂತಂದ್ಬಿಟ್ಟು ಡೈನಿಂಗ್ ಕಮ್ ಕಿಚನ್ ಎರಡನ್ನು ಮಾಡಿಕೊಂಡ್ಲು ಅವಳು. ಭಾಳ ದೊಡ್ಡದಾಗಿದೆ, ಇಲ್ಲಿ ರೂಮ್ ಇದ್ದಿದ್ದನ್ನು ಹೊಡೆದಾಕಿ ಇದನ್ನು ಶ್ರೀಕಾಂತ್ ಅಂದ್ಬಿಟ್ಟು ಅವ್ರ ತಮ್ಮ ಅವ್ರ ಮನೆ ಗೃಹಪ್ರವೇಶ ಟೈಮಲ್ಲಿ ನನಗೆ ಪ್ರೆಸೆಂಟ್ ಮಾಡಿದ್ರು. ನಮ್ಮ ತಂದೆ ತಾಯಿ ಪೆದ್ದಬ್ಬ ನಾಯ್ಡು ಕಾಮಾಕ್ಷಮ್ಮ ಅಂದ್ಬಿಟ್ಟು ನನ್ನ ಹೆತ್ತವರು, ಅವರು ನನ್ನ 10ನೇ ವಯಸ್ಸಲ್ಲಿ ನಮ್ಮ ತಂದೆ ತಿಳ್ಕೊಂಡ್ರು. ನಮ್ಮ ತಾಯಿ ಈಗ ಒಂದು 2008 ತಿಳ್ಕೊಂಡ್ರು, ಅವರು 2008-09 ಸುಮಾರಲ್ಲಿ ತಿಳ್ಕೊಂಡ್ರು ಅವರು. ಇದು ನನ್ನ ಮನೆಯ ಹಿತ್ತಲ ಜಾಗ, ಇದು ನನ್ನ ಮನೆಯ ಹಿತ್ತಲ ಜಾಗ. ಎಲ್ಲನೂ ಅವಕಾಶಕ್ಕೆ ಏನು ಬೇಕು ಅಂತ ನನ್ನ ವೈಫ್ ಕೇಳ್ದೇನೆ. ಇಲ್ಲೂ ಸಾಧ್ಯವಾದಷ್ಟು ಗಿಡಗಳು ಇಲ್ಲೂ ಇಟ್ಟಿದ್ದೀನಿ. ಇದೂ ವಾಸ್ತು ಪ್ಲ್ಯಾಂಟ್ ಅಂತ ಹೇಳ್ತಾರೆ, ಏನೋ ಒಂದು ಪ್ಲ್ಯಾಂಟು. ಅದನ್ನು ಬೋನ್ಸಾಯಿಗೆ ನಾನೇ ನೋಡಿ ದಾರ ಕಟ್ಟಿ ಎಲ್ಲ ತಿರುಗಿಸ್ತಾ ಇರ್ತೀನಿ. ಆ ಥರ ಸ್ಟೋರೇಜ್ ಜಾಗ ಮಾಡಿದ್ದೀನಿ, ಎಲ್ಲೆಲ್ಲೋ ಇರೋ ಜಾಗದಲ್ಲಿ, ಕಡಿಮೆ ಜಾಗದಲ್ಲಿ ಅಷ್ಟು ಮಾಡಿದ್ದೀನಿ ನಾನು. ಇದು ಕೆಳಗಡೆ ಅಷ್ಟೇ, ಎವ್ರಿಥಿಂಗ್ ಇಸ್ ಸ್ಟೋರೇಜ್ ಇದೆ. ಹೊರಳಿದೆ, ಇವತ್ತರೆಗೂ ಹೊರಳು ಯೂಸ್ ಮಾಡಿಲ್ಲ, ಬೇಕು ಶಾಸ್ತ್ರೋಕ್ತವಾಗಿ ಹೊರಳಬೇಕು ಅಂತ ಹೊರಳಾಕ್ಸಿದ್ದೀವಿ. ಬನ್ನಿ ಹಾಗೆ ಮೇಲ್ಗಡೆ ಹೋಗೋಣ.